ಎವ್ರಿವನ್, ನಾನು ನಿಮ್ಮ ಅರ್ಜಿ ಆಂಗ್ರಿ ಬರ್ಡ್. ಇವತ್ತು ನಾವು ಫೋರ್ತ್ ಸೆಮ್ BCOM BBL ಬರೋ ದ ಟೈಮ್ಸ್ ದೇ ಆರ್ ಚೇಂಜ್ ಇನ್, ಇದನ್ನು ಬಾಬ್ ಡೈಲನ್ ಅವರು ಬರೆದಿರ್ತಾರೆ. ಇದು ಬಂದು BCU ಆ್ಯಂಡ್ NEP ಸಿಲೆಬಸ್ ಆಗಿರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿಬಿಟ್ಟಿದ್ರೆ ಒಂದು ಲೈಕ್ ಮಾಡಿಬಿಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಾದಷ್ಟು ಶೇರ್ ಮಾಡಿಬಿಡಿ. ನಿಮ್ಮ ಫೀಡ್ಬ್ಯಾಕ್ ಏನೇದ್ರೂ ಕಮಾಂಡ್ ಮಾಡ್ಬೋದು. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಐಡಿ ಆರ್ಜಿ ಆಂಗ್ರಿಬರ್ಡ್ ಅಂತ, ಅದನ್ನು ನೀವು ಫಾಲೋ ಕೊಟ್ಟು ರಿಕ್ವೆಸ್ಟ್ ಮಾಡಿ ಲೈಕ್ ಮೆಸೇಜ್ ಮಾಡ್ಬೋದು. ಆ್ಯಂಡ್ ಬನ್ನಿ, ಇವಾಗ ನಾವು ವಿಡಿಯೋ ಒಳಗೆ ಹೋಗೋಣ. ಸಾರಿ, ತುಂಬ ದಿನ ಆಯ್ತಲ್ವ ವಿಡಿಯೋ ಮಾಡಿ, ಸ್ವಲ್ಪ ವಾಯ್ಸ್ ಎಲ್ಲ ಒಟ್ಟೋಗಿದೆ, ಸೊ ಡೋಂಟ್ ಮೈಂಡ್ ಪ್ಲೀಸ್. ಆ್ಯಂಡ್ ಪೂಯೆಟ್ ಅವ್ರು ಬಂದು ಹುಡ್ಬೇಕಾದ್ರೆ ರಾಬನ್ ಜಿಮ್ಮರ್ ಮ್ಯಾನ್ ಅಂತ ಕರ್ಸ್ಕೊಂಡಿರ್ತಾರೆ. ಲೈಕ್ ಅವ್ರು ಇವಾಗ ನೇಮ್ ಬಂದು ಬಾಬ್ ಡ್ಯಾಗ್ಲನ್ ಅಂತ ಇದೆಯಲ್ವ, ಅದು ಸ್ಟಾರ್ಟಿಂಗಲ್ಲಿ ರಾಬರ್ಟ್ ಜಿಮ್ಮರ್ ಮ್ಯಾನ್ ಅಂತ ಇತ್ತು. ಮತ್ತು ಇವರು May 24, 1940 ಹುಟ್ಟಿರ್ತಾರೆ. ಯಾವ ಪ್ಲೇಸ್ ಅಂದರೆ ದುಲ್ಕತ್ ಅಂತ ಒಂದು ಪ್ಲೇಸಲ್ಲಿ ಹೊರಟಿರ್ತಾರೆ. ಅವರು ಚೈಲ್ಡ್ಹುಡ್ಡಿಂದನೂ ಗಿಟಾರ್ ಮತ್ತು ಹಾರ್ಮೋನಿಯಂನ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ. ಮತ್ತು ಇವ್ರದ್ದು ಫೇಮಸ್ ವರ್ಕ್ ಯಾವ್ದ್ಯಾವ್ದು ಆಗಿರತ್ತಂದರೆ ಬ್ಲೋವಿನ್ ಇನ್ ವಿಂಡ್ ಆ್ಯಂಡ್ ದ ಟೈಮ್ಸ್ ದೇ ಆರ್ ಚೇಂಜ್ ಇನ್, ಇದು ತುಂಬ ಫೇಮಸ್ ವರ್ಕ್ ಆಗುತ್ತೆ. ಮತ್ತು ಇವ್ರದ್ದು ಸೆಲ್ಫ್ ಪೋರ್ಟ್ರೇಟ್ ಅಂತ 1970 ಒಂದು ಬರೆದಿರ್ತಾರೆ. ಮತ್ತು ಇವ್ರಿಗೆ ನೋಬೆಲ್ ಪ್ರೈಸು ಸಹ ಸಿಕ್ಕಿರುತ್ತೆ ಲಿಟ್ರೇಚರಲ್ಲಿ, ಅದು 2016 ಸಿಕ್ಕಿರುತ್ತೆ. ಮತ್ತು ಪೋಯಮ್ ಯಾವುದ್ರ ಬೇಸ್ ಮೇಲೆ ಅಂದರೆ ಲೈಕ್ ಫೋಕ್ ಸಿಂಗರ್ ಮತ್ತು ಫೋಕ್ ಸಾಂಗ್ ರೈಟರ್ ಎಲ್ಲ ಇರ್ತಾರಲ್ವಾ, ಲೈಕ್ ಇನ್ 60s ಏಜಲ್ಲಿ, ಲೈಕ್ 1960 ಆ ಟೈಮಲ್ಲಿ ಆ ಪೀರಿಯಡಲ್ಲಿ ಫೋಕ್ ಸಾಂಗ್ಸ್ ಫೋಕ್ ಸಾಂಗ್ ರೈಟರ್ಸ್ ಅಂದರೆ ಅವ್ರನ್ನೆಲ್ಲ ಏನೋ ಒಂಥರ ಏನು ಹಿಂಗೆಲ್ಲ ಮಾಡ್ತಾರೆ ಅಂತ ಒಂಥರ ಕೇಳಿ ಮಾಡ್ಕೊತಿದ್ರು. ಸೊ ಆ ಟೈಮಲ್ಲಿ ಒಂದು ಪೋಯೆಟ್ ಈ ಥರ ಫೋಕ್ ಸಾಂಗ್ ಬರೆದ್ರೆ ಹೇಗಿರುತ್ತೆ, ಅವ್ರ ಲೈಫ್ ಸ್ಪ್ಯಾನ್ ಹೇಗಿರುತ್ತೆ ಅಂತ ಈ ಪೋಯಮಲ್ಲಿ ತೀರಾ ಹೇಳ್ಕೊಂಡು ಹೋಗ್ತಾರೆ. ಇದ್ರಲ್ಲಿ ಪೋಯೆಟ್ ಬಂದು ಲೈಕ್ ಪೀಪಲ್ ಹತ್ರ ನಾರ್ಮಲಾಗಿ ಮಾತಾಡೋ ಥರನೇ ಮಾಡ್ತಾರೆ. ಲೈಕ್ ಬನ್ನಿ ಎಲ್ಲರೂ ಸುತ್ತ ನಿಂತ್ಕೊಳ್ಳಿ, ಎಲ್ಲೆಲ್ಲೆಲ್ಲ ಸುತ್ತಾಡ್ತಿರೋರೆಲ್ಲ ಇಲ್ಲೇ ಬನ್ನಿ, ನೀವೊಂದು ಒಪ್ಕೊಳ್ಳೇಬೇಕಾಗತ್ತೆ, ನಿಮ್ಮ ಜೊತೆ ಇದ್ದಿದ್ದ ವಾಟರ್ಸ್ ಎಲ್ಲ ಇವಾಗ ಎಷ್ಟೋ ಬೆಳೆದೋಗಿದೆ. ಲೈಕ್ ಇದ್ರದ್ದು ಏನು ಮೀನಿಂಗ್ ಆಗುತ್ತೆ ಅಂದರೆ ರಿವರ್ಸ್ ಲೇಕ್ಸ್ ಎಲ್ಲ ಇರುತ್ತಲ್ವ, ಅದು ಕಡಿಮೆನೂ ಆಗಿದೆ ಮತ್ತು ಜಾಸ್ತಿನೂ ಆಗಿದೆ. ಲೈಕ್ ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಆವಾಗಲೇ ಮಾತಾಡಿದ್ದಾರೆ, ಮತ್ತು ಅದನ್ನೆಲ್ಲ ಬೇಗ ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತಾರೆ. ಆ್ಯಂಡ್ ಲೈಫಲ್ಲಿ ನಿಮ್ಗೆ ಒಂದ್ಸರಿ ಕಷ್ಟ ಅನ್ನೋದು ನಿಮ್ಮ ಬೋನಿಗೇನಾದರೂ ಓಡಿದ್ರೆ ಆವಾಗ ನೀವು ಸ್ವಿಮ್ಮಿಂಗ್ ಮಾಡೋಕ್ಕೆ ಕಲಿತೀರಾ. ಸ್ವಿಮ್ಮಿಂಗ್ ಮಾಡ್ತಾ ಮಾಡ್ತಾ ನೀವು ಲೈಫನ್ನು ಒಂದು ಪ್ರತಿ ಲೈಕ್ ಹಂತಕ್ಕೂ ನೀವು ಚೇಂಜ್ ಮಾಡ್ಕೊತಾ ಹೋಗ್ತೀರಾ ಅಂತ ಹೇಳ್ತಾರೆ. ರೈಟರ್ಸ್ ಅವರೆಲ್ಲ ಏನೇ ಇದ್ದರೂ ಅವ್ರಿಗೆ ಏನಾದರೂ ಒಂದು ಕ್ರಿಟಿಸಿಸಮ್ ಅಂದರೆ ಅದು ಬರೇ ಬರುತ್ತೆ. ಬಿಕಾಸ್ ಏನಾದರೂ ಒಂದು ಬರಿಬೇಕು ಹೇಳಬೇಕು ಅಂದರೆ ಕ್ರಿಟಿಸಿಸಮ್ ಮಾಡೋಕ್ಕಂತಲೇ ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ. ಅವ್ರನ್ನೆಲ್ಲ ದೂರ ನಿಲ್ಲಿಸಿ ನಿಮ್ಮ ಐಸನ್ನು ತುಂಬ ವೈಡಾಗಿ ಓಪನ್ ಮಾಡಿ, ಬಿಕಾಸ್ ಅವ್ರು ಯಾವತ್ತೂ ಚೇಂಜ್ ಆಗೋದೇ ಇಲ್ಲ, ನಮ್ಮ ಬಗ್ಗೆ ಮಾತಾಡೋದಂತೂ ಬಿಡೋದೇ ಇಲ್ಲ. ಒಂದು ವೀಲ್ ಯಾವ ಥರ ಸ್ಪಿನ್ ಆಗ್ತಾ ಇರತ್ತೋ ಆ ಥರ ಅವ್ರ ಮಾತುಗಳು ನಾವು ಚೆನ್ನಾಗಿದ್ರೂ ಮಾತಾಡುತ್ತೆ, ಚೆನ್ನಾಗಿಲ್ಲ ಅಂದರೂ ಮಾತಾಡುತ್ತೆ, ಹೇಗಿದ್ರೂ ಮಾತಾಡುತ್ತೆ. ಸೊ ಅದನ್ನು ನೀವು ತಲೆನೇ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಬಿಕಾಸ್ ಲೂಸರ್ ಯಾವತ್ತೂ ವಿನ್ನರ್ ಆಗಬೇಕು ಅಂತ ಮಾತ್ರ ಯೋಚನೆ ಮಾಡಬೇಕು, ನಾನು ಲೂಸರ್ ಆಗಿ ಇದ್ದೀನಿ ಅಂತ ಯಾವತ್ತೂ ಹೇಳ್ಕೋಬಾರ್ದು. ಬಿಕಾಸ್ ಟೈಮ್ ಯಾವಾಗಲೂ ಚೇಂಜ್ ಆಗ್ತಾನೆ ಇರುತ್ತೆ ಅಂತ ಹೇಳ್ತಾರೆ ಸೆಕೆಂಡ್ ಪ್ಯಾರಾಗ್ರಾಫಲ್ಲಿ. ಮತ್ತು ಪಾಲಿಟಿಷಿಯನ್ಸ್ ಬಗ್ಗೆನೂ ಮಾತಾಡ್ಕೊತಾರೆ, ಯಾರಾದರೂ ಒಬ್ಬರು ಒಳ್ಳೇದು ಮಾಡಬೇಕು ಅಂತ ಎದ್ದು ಬಂದರೆ ಅವ್ರನ್ನ ಅಲ್ಲಲ್ಲೇ ಕೂರಿಸ್ಬಿಡ್ಬೇಡಿ, ಅವ್ರಿಗೆ ಒಂದು ಸ್ವಲ್ಪ ದಾರಿ ಬಿಡಿ, ದೂರವೇದಲ್ಲೇ ನಿಂತ್ಕೊಂಡು ಹಾಲಿಗೆ ಎಂಟ್ರಿ ಕೊಡೋದೆ ಬ್ಲಾಕ್ ಮಾಡ್ಕೊಂಡು ಕೂತ್ಕೋಬೇಡಿ. ಬಿಕಾಸ್ ಅವರಿಂದ ನಮ್ಮ ದೇಶಕ್ಕೆ ಎಷ್ಟು ಒಳ್ಳೇದಾಗೋದು ಇರುತ್ತೆ, ಮತ್ತು ಕೆಟ್ಟದಾಗೋದು ಇದ್ದರೆ ಅವ್ರನ್ನ ಬೇಕಿದ್ರೆ ನೀವು ಆಚೆ ಓಡಿಸ್ಬೋದು. ಬಟ್ ಒಳ್ಳೆ ಪೀಪಲ್ನ ಒಳ್ಳೆ ವಿಂಡೋ ಕಡೆ ನಿಲ್ಲಿಸ್ಕೊಂಡು ಜಾಸ್ತಿ ಯಾಕೆ ಕಾಟ ಕೊಡ್ತಿರ್ತೀರೋ, ಅವ್ರೇನಾದರೂ ನಮಗೆ ಲೀಡರ್ ಆದರೆ ಅವರು ನಮಗೆ ಒಳ್ಳೆ ನೇಷನ್ನ ಕೊಡ್ಬೋದು. ಆ್ಯಂಡ್ ಯಾವಾಗಲೂ ಟೈಮ್ ಒಂದೇ ಥರ ಇರೋಲ್ಲ, ಚೇಂಜ್ ಆಗ್ತಾ ಇರತ್ತೆ ಅಂತ ಥರ್ಡ್ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ. ಫೋರ್ತ್ ಪ್ಯಾರಾಗ್ರಾಫಲ್ಲಿ ಅಪ್ಪ ಅಮ್ಮ ಹತ್ರ ಹೇಳ್ತಾರೆ, ಅಪ್ಪ ಅಮ್ಮ ನೀವು ಎಷ್ಟೇ ದುಡ್ದು ಏನೇ ಏನು ಮಾಡಿದ್ರು ಒಂಥರ ಕ್ರಿಟಿಸಿಸಮ್ ಕೊಡಬೇಡಿ. ಲೈಕ್ ಮಕ್ಕಳಿಗೆ ಈ ಥರನೇ ಇರಬೇಕು ಹೀಗೆ ಇರಬೇಕು ಅಂತ ಏನೋ ಹೇಳೋಕೆ ಹೋಗ್ಬೇಡಿ. ಬಿಕಾಸ್ ನಿಮ್ಮ ಸನ್ಸ್ ಡಾಟರ್ಸ್ ಇವತ್ತು ಬೇಕಿದ್ರೆ ನಿಮ್ಮ ಕಮಾಂಡ್ಗೆ ಹ್ಞೂ ಓಕೆ ಅಂತ ಹೇಳ್ಬೋದು, ಬಟ್ ಒಂದ್ಸರಿ ಅವ್ರೇನಾದ್ರು ದೊಡ್ಡರು ಆದರೆ ಅವರು ನೀವೇನು ಅವ್ರಿಗೆ ಕೊಟ್ಟರೋ ಅದೇ ನಿಮಗೆ ವಾಪಸ್ ಸಿಗುತ್ತೆ. ಬಿಕಾಸ್ ಟೈಮ್ ಯಾವತ್ತು ಒಂದೇ ಥರ ಇರೋಲ್ಲ, ಚೇಂಜ್ ಆಗ್ತಾನೆ ಇರತ್ತೆ ಅಂತ ಫೋರ್ತ್ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ. ಮತ್ತು ಲಾಸ್ಟ್ ಪ್ಯಾರಾಗ್ರಾಫಲ್ಲಿ ಇವರು ಲೈನ್ ಅನ್ನೋದು ಒಂದು ಬರ್ದಾಗಿದೆ, ಲೈನಲ್ಲಿ ನಮಗೆ ಕರೆಸಿರುತ್ತೆ ಮತ್ತು ಲೈಕ್ ಪಾಪ ಪುಣ್ಯ ಎರಡೂ ಇರುತ್ತೆ. ಒಬ್ಬೊಬ್ರಿಗೆ ಬೇಗ ಲೈನ್ ಮೂವ್ ಆಗುತ್ತೆ, ಒಬ್ಬೊಬ್ರಿಗೆ ಮೆತ್ತಗೆ ಮೂವ್ ಆಗುತ್ತೆ. ಆ್ಯಂಡ್ ಪ್ರೆಸೆಂಟ್ ಲೈಫ್ ಏನೇ ಇದೆಯೋ ಅದನ್ನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಬೇಕು, ಪಾಸ್ಟ್ ಏನೇ ಇದ್ದರೂ ಅದನ್ನ ಡೆಲೀಟ್ ಮಾಡಿ ಬಿಸಾಕಬೇಕು, ಆ್ಯಂಡ್ ಫ್ಯೂಚರಲ್ಲಿ ಏನೇ ಇದ್ದರೂ ಅದನ್ನ ಪ್ಲ್ಯಾನ್ ಮಾಡಿ ಚೆನ್ನಾಗಿ ಮಾಡಬೇಕು. ಬಿಕಾಸ್ ನಮಗೋಸ್ಕರ ಟೈಮ್ ಯಾವತ್ತು ನಿಲ್ಲೋದೇ ಇಲ್ಲ, ಅದು ರ್ಯಾಪಿಡ್ಲಿ ಹೋಗ್ತಾನೆ ಇರುತ್ತೆ. ಫಸ್ಟ್ ನೀವು ನಿಮ್ಮನ್ನ ಇಷ್ಟಪಟ್ಟು ನಿಮ್ಗೇನು ಇಷ್ಟ ಏನು ಬೇಕು ಬೇಡ ಅಂತ ನೀವು ಡಿಸೈಡ್ ಮಾಡಿ, ಬಿಕಾಸ್ ಟೈಮ್ ಯಾವತ್ತು ನಿಲ್ಲೋದಿಲ್ಲ. ಅದಕ್ಕೆ
ಕೀಪ್ ಆನ್ ಚೇಂಜ್ ಆಗ್ತಾ ಇರತ್ತೆ ಅಂತ ಲಾಸ್ಟ್ ಪ್ಯಾರಾಗ್ರಾಫ್ ಹೇಳ್ತಾರೆ ಅಷ್ಟೇ. ಆ್ಯಂಡ್ ನನ್ನ ಪ್ರಕಾರ ಒಂದು ಮಾತಿದೆ, ಪೋಯೆಟ್ ಅವ್ರು ಹೇಳ್ದಂಗೆ ಫ್ಯೂಚರ್ ಆ್ಯಂಡ್ ಪ್ರೆಸೆಂಟ್ ನಾ ಮಾತ್ರ ಲೈಫಲ್ಲಿ ಥಿಂಕ್ ಮಾಡ್ತಾ ಇರಿ, ಆ್ಯಂಡ್ ಜಾಸ್ತಿ ಓವರ್ ಥಿಂಕು ಮಾಡೋದು ಬೇಡ, ಆ್ಯಂಡ್ ಪಾಸ್ಟ್ ಬಗ್ಗೆ ಒಂದು ಸ್ವಲ್ಪನೂ ಕಾಳಜಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬಿಕಾಸ್ ಪಾಸ್ಟ್ ಇಸ್ ಪಾಸ್ಟ್, ಅದು ಯಾವತ್ತೂ ನಿಮಗೆ ಬರೋದೇ ಇಲ್ಲ. ಪ್ರೆಸೆಂಟ್ ಇರೋದನ್ನ ಹ್ಯಾಪಿನೆಸ್ಸಿಂದ ಮಾಡಿ, ನೆಕ್ಸ್ಟ್ ಫ್ಯೂಚರ್ ನಾವು ಹೇಗೆ ಹ್ಯಾಪಿಯಾಗಿರ್ಬೋದು ಅಂತ ಮಾಡ್ಕೊತ ಹೋಗಿ ಅಷ್ಟೇ. ಆ್ಯಂಡ್ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿಬಿಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ, ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಐಡಿ RJ ಆಂಗ್ರಿಬರ್ಡ್ ಅಂತ ಅದು ಕಮೆಂಟ್ ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಪಿಂಗ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡ್ಬೋದು, ಆ್ಯಂಡ್ ನಿಮ್ಮ ಡೌಟ್ಸ್ ಏನೇ ಇದ್ದರೂ ಅಲ್ಲಿ ಕೇಳ್ಬೋದು. ಆ್ಯಂಡ್ ನನ್ನ ಲೈವ್ ಕ್ಲಾಸ್ ಏನೇ ತಗೊಂಡ್ರು ಗ್ರಾಮರ್ ಎಲ್ಲ ಅದರಲ್ಲೇ ತಗೊಳ್ಳೋದು. ಆ್ಯಂಡ್ ಸ್ಟೇ ಟ್ಯೂನ್ಡ್, ಚಿಯರ್ಸ್.